की अपील को अब हाईकोर्ट ने खारिज कर दिया है। हाईकोर्ट में आज हिजाब का फैसला सुनाया गया है। दरअसल बीते एक महीने से लगातार जारी यह हिजाब पर बवाल जो कर्नाटका राज्य में मचा हुआ है, उसके चलते आज हाईकोर्ट ने फैसला सुनाया है और फैसला हिजाब वाले छात्राओं के खिलाफ है। दरअसल हिजाब पर बैन लगाया गया है। हाईकोर्ट में हिजाब पर बात करते हुए याचिका खारिज की गई है और यह बताया गया है कि इस्लाम में हिजाब पहनना अनिवार्य नहीं है। तो वही साफ तौर पर हाईकोर्ट का फैसला ये है कि अब से स्कूलों व कॉलेजेस में छात्राएं हिजाब नहीं पहनेंगी, हिजाब पर बैन लगाया गया है। इसी के चलते अब मंगलूर शहर में एहतियात के लिए अधिकारी क्षेत्र में पुलिस से बिगी बंदोबस्त लगाए जा रहे हैं। एहतियात के तौर पर शहर में पुलिस रूट मार्च सिटी सर्किट हाउस से होते हुए यह रूट मार्च चलाया गया फैसले की पृष्ठभूमि करने के लिए। तो वहीं इसी के चलते कमिश्नर एन शशि कुमार के नेतृत्व में रूट मार्च चलाया जा रहा है। करीब 5 से 6 टीमें बनाई गई हैं और इसी के साथ कमिश्नर ने इस कार्य पर अपना बयान जारी किया है। ज़्यादा जानकारी के लिए सुनिए कमिश्नर का ये बयान। ಈ ದಿನ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಹಿಜಾಬ್ ಮತ್ತು ಕೇಸ್ ವಿಚಾರಕ್ಕೆ ಸಂಬಂಧಿಸಿದಂಥ ಪ್ರಕರಣದ ತೀರ್ಪು ಬರುತ್ತೆ ಅನ್ನುವಂಥ ಇಂಡಿಕೇಷನ್ಸ್ ಇರೋದ್ರಿಂದ ನಮ್ಮ ಹಿರಿಯ ಅಧಿಕಾರಿಗಳು ನಿನ್ನೆ ಒಂದು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಸಭೆ ನಡೆಸಿ ಯಾವುದೆಲ್ಲ ರೀತಿ ಕ್ರಮಗಳನ್ನು ಕೈಗೊಳ್ಳಬೇಕು, ಏನು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಭಾಳ ಸ್ಪಷ್ಟವಾದ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಸ್ಥಳೀಯ ಪರಿಸ್ಥಿತಿಯನ್ನು ಅವಲೋಕಿಸಿ ಸ್ಥಳೀಯವಾಗಿ ಯಾವ ರೀತಿ ಕ್ರಮ ತಗೋಬೇಕು ಅನ್ನೋದ್ರ ಬಗ್ಗೆ ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಮಂಗಳೂರು ನಗರ ಕಮಿಷನರೇಟ್ನ ಎಲ್ಲ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಮ್ಮೆಲ್ಲ ಅಧಿಕಾರಿ ಸಿಬ್ಬಂದಿಗಳ ಸಂಪೂರ್ಣ ಬಲ ತಗೊಂಡು ಇದರ ಕೇಂದ್ರ ಉಪವಿಭಾಗ ಏನಿದೆ ಅದರ ಸುಮಾರು 400 ಹೆಚ್ಚು ಅಧಿಕಾರಿ ಸಿಬ್ಬಂದಿಗಳು ಈಗ ಭಾಗವಹಿಸಿದ್ರು. ಮತ್ತು ನಮ್ಮ ಮಂಗಳೂರು ನಗರ ಕಮಿಷನರೇಟ್ನ ಸುಮಾರು 2000 ಅಧಿಕಾರಿ ಸಿಬ್ಬಂದಿಗಳ ಒಂದು ಬಲ ಇದೆ. ಅದರಲ್ಲಿ ಎಸೆನ್ಷಿಯಲ್ ಡ್ಯೂಟೀಸ್ ಅಂದರೆ ಸ್ಟೇಷನಲ್ಲಿ ಕೆಲಸ ಮಾಡೋವು ಮತ್ತು ಪೆಟ್ರೋಲಿಂಗ್ ವೆಹಿಕಲ್ಸು ಅವನ್ನು ಹೊರತುಪಡಿಸಿ ಸುಮಾರು 1200 ಹೆಚ್ಚು ಅಧಿಕಾರಿ ಸಿಬ್ಬಂದಿಗಳು ಇವತ್ತು ಬಂದೋಬಸ್ತ್ ಕರ್ತವ್ಯದಲ್ಲಿ ನಿಯೋಜನೆಗೊಂಡಿದ್ದಾರೆ. ಈಗ ಬೆಳಗ್ಗೆ 9 ಗಂಟೆಯಿಂದ ಪ್ರಾರಂಭ ಆಗಿ ನಮ್ಮ ಸಂಪೂರ್ಣ ನಿಯೋಜನೆ ಸಿದ್ಧ ಇರುತ್ತೆ. ಜಿಲ್ಲಾಧಿಕಾರಿಗಳು ದಕ್ಷಿಣ ಕನ್ನಡ ಜಿಲ್ಲೆಗೆ ಕಾನೂನು ಸುವ್ಯವಸ್ಥೆ ಇದ್ದ ದೃಷ್ಟಿಯಿಂದ ಮತ್ತು ಯಾವುದೇ ಗೊಂದಲಗಳಿಗೆ ಅವಕಾಶ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಇವತ್ತು ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆಯನ್ನು ಮಾಡಿದ್ದಾರೆ. ಇವತ್ತು ಬೆಳಗ್ಗೆ 6 ಗಂಟೆಯಿಂದ 15 ಸಂಜೆ 6 ಗಂಟೆವರೆಗೂ 144 CRPC ಅಂದರೆ ನಿಷೇಧಾಜ್ಞೆಯನ್ನು ಕೂಡ ಜಾರಿ ಮಾಡಿದ್ದೀವಿ. ನಮ್ಮ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ನಮ್ಮ ಕಚೇರಿಯಿಂದ ಆದೇಶ ಆಗಿದೆ ಮತ್ತು ಜಿಲ್ಲೆ ವ್ಯಾಪ್ತಿಯಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಆದೇಶ ಆಗಿದೆ. ಯಾವುದೇ ಒಂದು ಗೊಂದಲಕ್ಕೆ ಅವಕಾಶ ನೀಡಿದ ರೀತಿಯಲ್ಲಿ ಈ ನಿಷೇಧಾಜ್ಞೆಯನ್ನು ಜಾರಿ ಮಾಡಲಾಗಿದೆ. 144 ಇರೋದರಿಂದ 5 ಹೆಚ್ಚು ಜನ ಎಲ್ಲೂ ಸೇರುವಂಥದ್ದು, ಪ್ರತಿಭಟನೆ, ವಿಜಯೋತ್ಸವ ಆಚರಣೆ ಮಾಡುವಂಥದ್ದು, ಘೋಷಣೆಗಳನ್ನು ಕೂಗುವಂಥದ್ದು, ಸಾರ್ವಜನಿಕ ಸ್ಥಳಗಳಲ್ಲಿ ಗುಂಪು ಗುಂಪಾಗಿ ಓಡಾಡುವಂಥದ್ದು, ಮತ್ತು ಯಾವುದೇ ಒಂದು ವಿದ್ಯಾರ್ಥಿ ಇರ್ಬೋದು, ವಿವಿಧ ಸಂಘಟನೆಗಳಿರ್ಬೋದು, ರಾಜಕೀಯ ಪಕ್ಷ ಇರ್ಬೋದು, ಯಾರು ಕೂಡ ಎಲ್ಲೂ ಗುಂಪು ಸೇರಬಾರ್ದು ಅನ್ನೋಂಥದ್ದು ಈ ಒಂದು ನಿಷೇಧಾಜ್ಞೆ ಅದರ ಒಂದು ಅಂಶ ಆಗಿದೆ. ಕೋವಿಡ್ ಸಂದರ್ಭದಲ್ಲಿರ್ಬೋದು, ಈ ಹಿಜಾಬ್ ಮತ್ತು ಕೇಸರಿ ಶಾಲ್ ಗೊಂದಲ ಇದ್ದಂಥ ಸಂದರ್ಭದಲ್ಲಿ, ವಿವಾದ ಇದ್ದಂಥ ಸಂದರ್ಭದಲ್ಲಿ, ಶಿವಮೊಗ್ಗದಲ್ಲಿ ಒಂದು ಘಟನೆ ನಡೆದ ಹಿನ್ನೆಲೆಯಲ್ಲಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಡೆದಂಥ, ಅದೇ ರೀತಿ ನಮ್ಮ ಜಿಲ್ಲೆ ನಮ್ಮ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ನಡೆದಂಥ ಪ್ರತಿಭಟನೆ ಎಲ್ಲ ಸಂದರ್ಭಗಳಲ್ಲಿ ಸಾರ್ವಜನಿಕರು ಅತ್ಯಂತ ಶಾಂತಿಯುತವಾಗಿ ಪೊಲೀಸ್ ಇಲಾಖೆ ಜೊತೆ ಸಹಕರಿಸಿದ್ದಾರೆ. ಇದರಲ್ಲಿ ವಿದ್ಯಾರ್ಥಿಗಳು, ವಿದ್ಯಾರ್ಥಿ ಸಂಘಟನೆಗಳು, ವಿದ್ಯಾರ್ಥಿ ಸಂಘದ ಮುಖಂಡರು, ಶಿಕ್ಷಣ ಸಂಸ್ಥೆಗಳು, ಜಿಲ್ಲಾಡಳಿತ, ರಾಜಕೀಯ ಪಕ್ಷಗಳು, ಪೋಷಕರು, ಸಾರ್ವಜನಿಕರು, ನಮ್ಮ ಪೊಲೀಸ್ ಇಲಾಖೆ ಅಧಿಕಾರಿ. SS News से जुड़े हर लेटेस्ट जानकारी के लिए हमारे YouTube चैनल SS News को सब्सक्राइब करें। सबसे पहले न्यूज देखने के लिए बेल आइकॉन पर प्रेस करना बिल्कुल भी ना भूलें। अगर इस चैनल से जुड़े हर नए मुद्दे आपको पसंद आए, हमारे वीडियोस को लाइक और शेयर जरूर करें और लगातार अपडेट के लिए देखते रहिए SS News।